भगवत्पाद्रं भगवजामे सुगन्धि पुष्टिवर्धनं गुरुवर्गोय बन्धना पुष्टिवर्धनं प्रदापोर्वस्वरकालं दारों स्वाहा ओम द्रौ ओजं सदावो ओम द्रौ ओजं सदावो भगवत्पाद्रं भगवजामे सुगन्धि पुष्टिवर्धनं गुरुवर्गोय बन्धना पुष्टिवर्धनं प्रदापोर्वस्वरकालं दारों स्वाहा ओम द्रौ ओजं सदावो स्वाहा Om Ramo Jum Sarvam Jum Sarvam Swaha Swaha Tunjhavan Om Ramo Jum Sarvam Swaha Bhavayam Tunjhavan Tunjhavan Om Ramo Jum Sarvam Swaha Bhavayam Tunjhavan Tunjhavan Dhana Satyavam Swaha Om Jum Sarvam Swaha Tunjhavan ओम ओम गुंजों सदां गोरोत पदां प्रियं भगं मजामे सुगंधि पुष्टिवर्धनं गुरुवर्गोय बन्धना सत्यवर्गं प्रदां गोरोत पदां जं सर्वं स्वाहा ओम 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 जं सदा गोरोत पदां भगं मजामे सुगंधि पुष्टिवर्धनं गुरुवर्गोय बन्धना सत्यवर्गं प्रदां गोरोत पदां जं सर्वं स्वाहा ओम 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 जं सदा गोरोत पदां भगं मजामे सुगंधि पुष्टिवर्धनं गुरुवर्गोय बन्धना सत्यवर्गं प्रदां गोरोत पदां जं सर्वं स्वाहा ओम ओम जं सदा गोरोत पदां भगं मजामे सुगंधि पुष्टिवर्धनं गुरुवर्गोय बन्धना सत्यवर्गं प्रदां गोरोत पदां जं सर्वं स्वाहा ओम ओम जं सदा गोरोत पदां भगं मजामे सुगंधि पुष्टिवर्धनं गुरुवर्गोय बन्धना सत्यवर्गं प्रदां गोरोत पदां जं सर्वं स्वाहा ओम ओम जं सदा गोरोत पदां भगं मजामे सुगंधि पुष्टिवर्धनं गुरुवर्गोय बन्धना सत्यवर्गं प्रदां गोरोत पदां जं सर्वं स्वाहा ओम ओम जं सदा गोरोत पदां भगं मजामे सुगंधि पुष्टिवर्धनं गुरुवर्गोय बन्धना सत्यवर्गं प्रदां गोरोत पदां जं सर्वं स्वाहा ओम ओम जं सदा गोरोत पदां भगं मजामे सुगंधि पुष्टिवर्धनं गुरुवर्गोय बन्धना सत्यवर्गं प्रदां गोरोत पदां जं सर्वं स्वाहा
ಆಭರಣ ಪೂಜೆ ಪುರಸ್ಕಾರದಲ್ಲಿ ದೇವರ ಪಾದಕ್ಕೆ ಬಿಡಬೇಕು. ಒಂದು ಪ್ರದಕ್ಷಿಣೆ ಬನ್ನಿ ಆಯ್ತಾ. ಒಂದು ಪ್ರದಕ್ಷಿಣೆ ಬನ್ನಿ ಆಯ್ತಾ. ಮನೆ
ದುರ್ಗಾ ಪರಮೇಶ್ವರನ ದಿವ್ಯ ಸನ್ನಿಧಾನಗಳು ಕ್ಷೇತ್ರದ ಧರ್ಮದರ್ಶಿಗಳು ಭಾವಿದಾಕ್ಷಿ ಯಜಮಾನ ಕುಟುಂಬಸ್ಥರು ಆಡಳಿತ ಕಮಿಟಿ ಈ ಕ್ಷೇತ್ರದ ಜೀರ್ಣೋದ್ಧಾರ ಕಮಿಟಿದ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರು ಪದಾಧಿಕಾರಿಗಳ ಮಹಿಳಾ ಸಮಿತಿ ಅಧ್ಯಕ್ಷರ ಪದಾಧಿಕಾರಿಗಳ ಆ ಘಟಕ ಸಂಬಂಧಪಟ್ಟ ಸದಸ್ಯರ ಸಂಚಾಲಕರು ಮಾತ್ರ ಭಗವದ್ಭಕ್ತರು 10 ಪೇಜೋಕ್ಲು 1 ಪೇಜೋಕ್ಲು ಅದು ಕರತಕ್ಕದ ಕೈಯೊಡ್ದು ಇವರ ಪ್ರಾರ್ಥನೆ ಮುಖ್ಯಂಗ ಹೋಮ ಹವನಾದಿರಡು ಅಗ್ನಿಮುಖ ಪೂರ್ಣ ಫಲ ಸಮರ್ಪಣೆ ಮತ್ತು ಸಮಯ ಪೂಜೆ ಪುರಸ್ಕಾರಡು ದೇವರಿಗೆ ಮಹಾ ಮಂಗಳಾರತಿ ಮತ್ತು ಸಂದರ್ಭ ಉತ್ಸವಾದಿ ಕಾಲಘಟ್ಟಡು ದೇವರು ರಥಾರೋಹಣ ಆಯ್ನ ಸಮಯ ಪ್ರಸನ್ನ ಕಾಲ ಪಂಡಂದ ನಮ್ಮ ಆರಾಧನೆಯ ಭಗವಂತಗ ದೇವತೆಲೇವಾದ ಸಂತೋಷವಾಗಿ ಸಭೆಯಾಗೆ ಆ ದೇವರೆಗಳ ಭಕ್ತರೆಗಳ ಮಧ್ಯೊಡಿತ ಸಂಬಂಧ ಐದು ಪ್ರಾರ್ಥನಾ ಮುಖಾಂತರ ಮತ್ತು ನಮ್ಮ ಇಷ್ಟಾರ್ಥವಾದ ನೆರವೇರಿಸುವಿಕೆ ಸನಾತನ ಧರ್ಮ ಸಂಪ್ರದಾಯವಾದ ಇನ್ನು ವಿಶ್ವಬರ್ಭದ ಪುಣ್ಯರ್ವ ಕಾಲ ಸೌರಮಾನ ವಿಭಾಗದ ಪುಣ್ಯರ್ವ ಕಾಲಗಳು ಪರಮ ಪೂಜ್ಯ ಮತ್ತು ಸೋಮನಾಥೇಶ್ವರ ದಿವಸ ಸನ್ನಿಧಾನ ಮತ್ತು ಕ್ಷೇತ್ರಾಧಿನ ಮಹಾಗಣಪತಿ ಅಥವಾ ದುರ್ಗಾ ಪರಮೇಶ್ವರಿ ಅರ್ಜನೆ ಆ ದುರ್ಗಾ ಪರಮೇಶ್ವರ ದಿವ್ಯ ಸನ್ನಿಧಾನಗಳು ಅನಂತವಾಸಿಕ ನಾಗರಾಜ ಕಟ್ಟೇಶ್ವರಿ ಗುಡಿಗರಾಜ ದೇವರು ನೋಡು ಭಕ್ತಿ ಶ್ರದ್ಧಾಪೂರ್ವಕವಾದ ಪ್ರಾರ್ಥನೆ ಮತ್ತು ದಾದನ ಈ ಮನ್ನದ ಪವಿತ್ರ ದಿನ ಅಜಿನ ಪಾರಿಜಾಕ್ಷಿ ಮೇರ ಸಂಸಾರ ಸರಣ ಭಕ್ತಿ ಶ್ರದ್ಧೆ ಪೂರ್ವಕಾಲಗಳು ಋಷಿಮುನಿಗಳು ತಪಸ್ಸು ಮಂತ್ಯ ತಪೋಪಯ ಪುಣ್ಯಭೂಮಿಡು ಅಂಚನೆ ಭವನಿ ಶಂಕರನ ಭಕ್ತಿ ಶ್ರದ್ಧೆ ಶ್ರಮ ಅಂಚನೆ ಈ ಊರದ ಪರಮರಿಗೆ ಮಾತ್ರ ಭಗವದ್ಭಕ್ತರನ್ನ ತನು ಮನ ಧನದ ಆ ಸಾಕಾರಡು ಆ ದೇವರಿಗೆ ಸ್ವಲ್ಪ ಕ್ಷೇತ್ರ ನಿರ್ಮಾಣ ತಂದು ಆರಾಧನಾ ಯೋಗ ಭಾಗ್ಯನು ನಮ್ಮ ಪಾಲಕ ಭಗವಂತೆ ಅನುಗ್ರಹ ಮಾಡಿಕೊಡಬೇಕು ಆ ಪ್ರತಿಷ್ಠಾಪನೆ ಮತ್ತು 16 ವರ್ಷ ಆಪಲು ಆ ಉದ್ದೇಶಪರವಾದ ದಿನಟ್ಟು ನೂತನ ದಿನದ ಸಂಧ್ಯಾ ಭಜನ ಸಂಕೀರ್ತನ ಸಂಕಲ್ಪ ತಂದು ಆ ದೇವಿಯರನ್ನ ಪುನರಪಿ ಆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಅದನ್ನು ಎರಡು ಶ್ರದ್ಧಾಪೂರ್ವಕವಾದ ಆ ಬ್ರಹ್ಮಕಲಶೋತ್ಸವ ತಿಂಗಳ 25 ತಾರೀಕಿಗೆ ಭಕ್ತಿ ಶ್ರದ್ಧಾಪೂರ್ವಕ ದೇವರಿಗೆ 16ನೇ ವರ್ಷದ ಆ ಅಷ್ಟಬಂಧ ಸಹಿತ ಬ್ರಹ್ಮಕಲಶೋತ್ಸವ ಮತ್ತು ಆ ಪೂರ್ಣ ತೂಪುವ ಯತ್ನ ಪುಣ್ಯ ಪ್ರಸಾದ ಸ್ವೀಕಾರ ಮಾಡಿದ ಕೃತಾರ್ಥದ ಯೋಗ ಭಾಗ್ಯ ಮಾತ್ರ ನಮ್ಮ ಪಾಲಿಗೆ ದೇವರ ಅನುಗ್ರಹ ಪರಮೇಶ್ವರ ದೇವರ ಅನುಗ್ರಹ ಮಾಡಿಕೊಡ್ತೇವೆ ಅಭಿಪಕವಾದ ಅಷ್ಟಬಂಧ ಪಾಡನ ದಾಂಡ 40ನೇ ದಿನ ದೇವರಿಗೆ ಅಭಿಷೇಕ ಇಚ್ಚಿ ಆ ಉದ್ದೇಶಪರವಾದ ಆ 40ನೇ ದಿನಟ್ಟು ಪುನರಪಿ ಆ ದೇವರಿಗೆ ಸಾನ್ನಿಧ್ಯ ದೃಢವಾಗಿ ಪರಗೋಸ್ಕರವಾದ ಆ ದೇವರಿಗೆ ವಿಶೇಷವಾಗಿನ ದೃಢಕಲಶಾಭಿಷೇಕ ಮತ್ತು ಮಾಡುವುದು ಆಗಮ ಶಾಸ್ತ್ರಗಳು ಶಾಸ್ತ್ರ ಪಂಥಗಳು ಶ್ರದ್ಧಾಪೂರ್ವಕ ಅಷ್ಟಬಂಧ ಬಾರದು 40ನೇ ದಿನ ಆ ಉದ್ದೇಶಪರವಾದ ಇಂಥ ಶುಭ ದಿನಟ್ಟು ಸರ್ವ ವಿಘ್ನ ಸರ್ವ ಕಷ್ಟಗಳ ಪರಿಹಾರ ವಿಘ್ನ ವಿನಾಯಕ ಮಹಾಗಣಪತಿಯವರಿಗೆ ಯಥಾಶಕ್ತಿ ಆವಿರ್ಭಾಗ ಸಂಜೆ ಮಾಡುತ್ತದೆ ದೇವತಾ ಸಾನ್ನಿಧ್ಯದ ಷೋಡಶಗಳ ಪ್ರಾಪ್ತಿಗೋಸ್ಕರವಾದ ಆ ಶಕ್ತಿ ದೇವತೆಯನ್ನು ಕಲಾಭಿಮಾನಿ ದೇವ ಮತ್ತು ಕಲಶ ಮಧ್ಯ ಆಹ್ವಾನ ಮಾಡಿಕೊಂಡು ದೇವರಿಗೆ ಭಕ್ತಿ ಶ್ರದ್ಧಾಪೂರ್ವಕವಾದ ದೃಢಕಲಶಾಭಿಷೇಕನ ಪಂಚಾಮೃತಾಭಿಷೇಕ ದೃಢಕಲಶಾಭಿಷೇಕ ಮತ್ತು ಪೂರ್ವಕವಾದ ಸಮಸ್ತ ದೋಷ ಪರಿಹಾರಗೋಸ್ಕರ ಆ ಪರಮೇಶ್ವರನ ಪೂರ್ಣಾನುಗ್ರಹಗೋಸ್ಕರ ಲೋಕ ಕಲ್ಯಾಣಾರ್ಥಕವಾದ ವಿಶೇಷವಾದ ಮೃತ್ಯುಂಜಯ ಮಹಾರುದ್ರ ದೇವರನ್ನು ಅಗ್ನಿಧಾರ್ಮಿಕವಾದ ಆ ಪರಮಾನ್ನ ಮಹಾನೈವೇದ್ಯ ವಿಷಯ ಅಮೃತ ಬಲ್ಲಿ ಕಟ್ಟಿದ ವಿಶೇಷವಾಗಿ ನಾ ಮೂಲಮಂತ್ರಿಗಳು ಭಗವಂತನಿಗೆ ಆ ಮೃತ್ಯುಂಜಯ ಮಹಾ ಓಮನು
ಸಂಧೇತ ಮತ್ತು ಕ್ಷೇತ್ರಪಾಲಕ ಯಥಾಶಕ್ತಿ ಅಷ್ಟ ದಿಕ್ಪಾಲಕರಿಗೆ ಮಾತ್ರ ಕ್ಷೇತ್ರಪಾಲಕ ಮತ್ತು ಯಥಾಶಕ್ತಿ ಪರಿಪಾಲಿಸಿ ಗೊತ್ತು ಭಗವಂತ ವಿಶೇಷವಾಂಜನ ಆ ದೃಢಕಲಾಶದಿಂದ ಪ್ರಸನ್ನ ಪೂಜೆಯನ್ನು ಮತ್ತು ಬರ್ತದ ನಮ್ಮ ನರಮಣಿಯರು ನಮ್ಮ ಸೇವೆಡು ಆಡಳಿತ ವರ್ಗಗಳು ಭಗವದ್ಭಕ್ತಿಯಡ ಅರ್ಚಕರ ಒಂದಿಡ ಭಕ್ತಿಡು ಕರ್ತವ್ಯಡ ಆರಾಧನೆಡು ಅನೇಕರು ಲೋಪದೋಷ ಹೆಚ್ಚಿನಿಂದ ಭಗವಂತಕ್ಕೆ ಸಮಯ ಬರೆದು ಇದು ಭಕ್ತಿ ಬರುವಂತಹ ದೃಢಕಲಾಶಾಭಿಷೇಕಗಳು ಆ ಮಹಾಗಣಪತಿ ದುರ್ಗಾ ಪರಮೇಶ್ವರ ದೇವಿರು ಸಾನ್ನಿಧ್ಯೋಡು ದೃಢವಾದಿತ್ತೊಂದು ಇಣಿಕತ್ತು ಎಲ್ಲೆಗತ್ತು ಸೂರ್ಯಚಂದ್ರೇರಿ ಏನಿಕಾಲ ಮತ್ತು ಆಕಾಶವು ಸಂಚಾರಮಾನದ ಆಣಿಕಾರಣ ಪವಿತ್ರವಾದ ಸನ್ನಿಧಾನಗಳು ಆ ಭಗವಂತೆ ವಿರಾಜಮಾನ ಇತ್ತೊಂದು ಆಡಳಿತ ವರ್ಗಗೂ ಭಗವದ್ಭಕ್ತರಿಗೆ ಈ ಸನ್ನಿಧಾನ ಬರ್ತದೆ ಬೇತೆ ಬೇತೆ ಇದ್ದರೆ ಆ ತಾನು ಮನದ ಸೇವೆಯನ್ನು ಕೊಟ್ಟು ಮಕ್ಕಳಿಗೆ ರುದ್ರಾಭಿಷೇಕ ಬೇತೆ ಬೇತೆ ಪೂಜೆ ಪುರಸ್ಕಾರ ಮಕ್ಕಳಿಗೆ ಬೇತೆ ಬೇತೆ ರೀತಿಯ ಸನ್ನಿಧಾನಗಳು ಕೈ ಮುಗಿ ಪೂಜೆ ಮಾತ ಭಗವದ್ಭಕ್ತರೇ ಬರ್ತ ಮಾತ ಕಷ್ಟ ನಷ್ಟ ಕಣ್ಣಾಂತರ ದುರಿತ ಮತ್ತು ಪರಿಹಾರ ಮಾಡುವುದು ಕಾಲಮೃತ್ಯು ವ್ಯಾಲಮೃತ್ಯು ಅಗ್ನಿಮೃತ್ಯು ಝಲಮೃತ್ಯು ಸಪ್ತವೇದ ಮೃತ್ಯು ಕಂಟಕಾದ ದೋಷ ದೋಷ ಮಾತ್ರ ಭಗವಂತೆ ಪರಿಹಾರ ಮಾಡೋದು ಅಲ್ಪ ಆಯುಷ ಇತ್ತ ಜನ ಆ ಮಾರ್ಕಾಂಡೇಯಾಗ ಆಣಿ ದೇವತ ಭಗವಂತೆ ಚಿರಂಜೀವಿಯನ್ನು ತಳಿಸೋರಿಗೆ ಮೌತ್ರಿಗೆ ಮಾತ್ರ ಒಂದು ಆರೋಗ್ಯ ಸಂಪತ್ತನ್ನು ಇಂಜನೆ ನಮ್ಮ ಪುಟ್ಟಂಗ ಸಮೇಡು ನಮ್ಮ ಜಾತಕಾರಿಷ್ಟಮಕಾರವಾದ ಆದಿತ್ಯಾದಿ ನವರ ಆಚಾರ ದೋಷ ಶನೀಶ್ವರನ ವಕ್ರದೃಷ್ಟಿಗೊಳಗಾದ ಕಷ್ಟಕಾರ್ಪಣ್ಯವನ್ನು ಅನುಭವಿಸುವ ಜನ್ಮ ಜನ್ಮಾಂತರದ ಪಾಪದೋಷನ ಮಾತ್ರ ಪರಿಹಾರ ಮಾಡೋದು ಆ ಶನಿವಾರ ದಾನಿ ಅಥವಾ ಸೋಮವಾರ ದಾನಿ ಆ ದೇವರಿಗೆ ತರದತ್ತ ಎನ್ಮೇದನ್ನೆರಡು ದೀಪ ಒತ್ತಂದಾಂಡ ಎನ್ಮೇದನ್ನೆರಡು ಆ ದೇವರಿಗೆ ನೈವೇದ್ಯ ಮತ್ತಂದ ಅಥವಾ ರುದ್ರಾಭಿಷೇಕ ಮತ್ತು ಮತ್ತೊಂದು ಹಂಡ ಅಕ್ಕ ಮಾತ ಜಾತಕಾರಿಷ್ಟಪರು ಮಾತ ಗ್ರಾಚಾರ ದೋಷ ಮಾತ್ರ ಪರಿಹಾರ ಮಾಡೋದು ಆದಿತ್ಯರು ಮತ್ತು ಶಾಂತಿ ಬರೆದು ಜನ್ಮರಾಶಿ ದ್ವಿತೀಯ ಶನೀಶ್ವರದ ಮಹಾದೇವರ ಜನ್ಮರಾಶಿ ದ್ವಿತೀಯ ಪಂಚಮ ಜನ್ಮಾಸನ ದ್ವಾದಶ ಪಟ್ಟು ಮಾತ ಕಷ್ಟ ಕಾರ್ಪಣ್ಯ ಮಾತ್ರ ಪರಿಹಾರ ಮಾಡೋದು ಆದಿತ್ಯಾದಿಗಳು ಮಾತ್ರ ಗ್ರಾಚಾರ ದೋಷ ಮಾತ್ರ ಪರಿಹಾರ ಮಾಡೋದು ಆರೋಗ್ಯ ಭಾಗ್ಯಗೆ ಹೃದಯ ತಲೆಗೆ ಕಣ್ಣ ಕೈಕಾರ್ಯ ನರಾಣಿಗೆ ಮಾತ ವ್ಯಾಧಿ ಮಾತ ರೋಗ ರುಜಿನವನ್ನು ಪರಿಹಾರ ಮಾಡೋದು ಮಾತ್ರ ಉತ್ತಮ ಆರೋಗ್ಯ ಭಾಗ್ಯನು ನಮ್ಮ ಜೋಕು ಮಾತ್ರ ವಿದ್ಯಾರ್ಥಿ ಮತ್ತು ಆ ಜೋಕುಲೆ ಉತ್ತಮ ಆರೋಗ್ಯ ವಿದ್ಯಾ ಬುದ್ಧಿ ಸದ್ಬುದ್ಧಿ ಮಾತ್ರ ಅನುಗ್ರಹ ಮಾಡೋದು ವಿದ್ಯಾಕ್ಷೇತ್ರ ಪದ್ಧತಿಯನ್ನು ಉತ್ತಮ ಉದ್ಯೋಗ ಮಾತ್ರ ಕೈಗೂಡಿಸಿಕೊಂಡು ಆ ಜೋಕುನ ಭವಿಷ್ಯತ್ತು ಮಾತ್ರ ಉಜ್ವಲ ಕಾಪಾಡಿದಾಗ ಭಾರತ ದೇಶದ ಸತ್ಪ್ರಜೆಗಳಾದ ಬಾಳಂತೆ ಯೋಗ ಭಾಗ್ಯ ಮಾತ್ರ ಅನುಗ್ರಹ ಮಾಡಿಕೊಂಡು ಈ ಕ್ಷೇತ್ರ ನಮ್ಮ ಸೇವೆ ಮಾಡ್ಕೊಂಡು ಅನ್ಯ ಕ್ಷೇತ್ರ ಜೀವನದ ಉದ್ಯೋಗ ವ್ಯಾಪಾರ ಮಾಡ್ತೀನಿ ಉತ್ತರೋತ್ತರದಿಂದ ಮನಸ್ಸು ಆಶೆ ಆಕಾಂಕ್ಷೆ ಮಾತ್ರ ಇರ್ತದೆ ಈ ಸನ್ನಿಧಾನ ಮತ್ತು ಭಗವದ್ಭಕ್ತ ಸದ್ಭಕ್ತರಾದ ಪ್ರಾರ್ಥನೆ ಮಾಡ್ತಾರೆ ಅಥವಾ ಕಷ್ಟ ಕಾರ್ಪಣ್ಯ ಮಾತ್ರ ಪರಿಹಾರ ಮಾಡ್ಕೊಂಡು ಅಂಜನೆ ವಿಶೇಷವಾದ ಕಾಳೇ ವರ್ಷದ ಪರ್ಜನ್ಯ ಪೃಥ್ವಿ ಸಸ್ಯಶಾಲಿನಿ ದೇಶೋಜಾಂಶೋ ಪರಿತೋ ಸಜ್ಜನಾ ಸಂತು ನಿರ್ಭಯ ಅಪುತ್ರ ಪುತ್ರಿಣ ಸಂತು ಪುತ್ರಿಣ ಅಧನಾಸನ ಸಂತು ಜೀವನ ಶರದಾ ಸಸ್ತಿ ಪ್ರಜಾಭ್ಯ ಪರಿಪಾಲಯಂತ ನ್ಯಾಯೇನ ಮಹಿಮಹೇಶ ಅನ್ನೋದು ಶಾಸ್ತ್ರಪಂಥದ ಮಂಡ ಕಾಲವು ಸರಿಯಾದ ವರ್ಷ ಬರೋಡಿಗೆ ವರ್ಷ ಬತ್ತದ ಪ್ರಕೃತಿ ಗುಳೆ ಮಾತ್ರ ಗುಳೆ ಒಡಿಗೆ ಆ ರೀತಿ ಆ ಪದ್ಮಜನಾದ ದುರ್ಭಿಕ್ಷಣವಾದ ಅಂಜನೆ ಆ ಕ್ಷಾಮ ಢಮರುಗಳ ಮಾತಾದಲ್ಲ ಮಾತು ಪರಿಹಾರ ಅವರು ದುರ್ಭಿಕ್ಷಣ ಮಾತು ಶುಭಕ್ಷಣ ಪರಿಹಾರ ಸರಿಯಾದ ಕಾಲವು ಮಾತ ಬರ್ಸ ಬರೋಡು ಪ್ರಕೃತಿ ತಪಸ್ಸುದಾನಿ ಮಾತ ಗುಳುವುದು ವೈಪಕರವಾದ ಸಜ್ಜನೆಯ ಮಾತ ನಿರ್ಭಯವಾದ ಈ ಪೃಥ್ವಿಯತ್ತು ಓಡಾಟ ಮಾಡ್ಕೊಂಡು ಅಂಜನೆ ರಾಜರಗಳ ಮಾತ ಎಲ್ಲ ರೀತಿ ಪ್ರಜಾವರ್ಗಗಳು ಮಾತ ಒಂದು ಬರೋಡಿಗೆ ಅವಿದೇಶವಾದ ವಿಶೇಷವಾಗಿ ಅಂಜನೆ ಸಂತಾನ ಫಲ ದಂಪತಿಯಲ್ಲಿ ಮಾತ್ರ ಸಂತಾನ ಫಲ ಅನುಗ್ರಹ ಮಾಡೋರಿಗೆ ಇತ್ನಜ ಸಂತಾನ ಮಾತ್ರ ಸತ್ಪುತ್ರರಾದ ಸುಪುತ್ರರಾದ ಫಲದ ಯೋಗವಾಗಿ ಪ್ರಾಪ್ತಿಯ ಮಾತುಗಳು ಪರಿಹಾರ ಮಾಡೋದು ಶರೀರದ ಆರೋಗ್ಯ ಮನಸ್ಸಿಗೆ ನೆಮ್ಮದಿ ಅನ್ನುವ ಸಂಪತ್ತು ಅನುಭವ ಮತ್ತು ಭಗವದ್ದಾರಾಧನೆದಾರ ಮೇಲ್ಗಾಲಗಳ ದೇವೇರ್ನ ಆ ಭಗವಂತನ ಸೇವೆಯನ್ನು ಮತ್ತೊಂದು ಧರ್ಮ ಅರ್ಥ ಕಾಮ ಮೋಕ್ಷ ಪಂಪಜ ಪುರುಷಾರ್ಥವನ್ನು ಪಡೆಯಿರುವ ಯೋಗ ಭಾಗ್ಯ ಪಡೆಯುವುದು ಆ 16 ವರ್ಷ ಮುಟ್ಟ ಈ ಸನ್ನಿಧಾನಗಳು ಆ ಪರಮೇಶ್ವರ ದೇವ ಪರಿವಾಶ ವಿರಾಜನೆಂದು ಈ ಕ್ಷೇತ್ರ ವರ್ತನ ದಿನೋರ್ದಿನ ಆರಂಭ ದೀಪಾರಾಧನೆ ಸಂಕ್ರಮಣ ಈ ವಿಷಯಗಳ ಪರ್ವಕಾಲ ಮತ್ತು ಕ್ಷೇತ್ರ ವಟ್ಟ ಆತ್ಮ ಸೇವೆ ಮತ್ತು ಓದಿದ ಕುಂದು ಬರದೆ ಕುರುಡು ಆತ್ಮ ಸೇವೆಯನ್ನು ನಮ್ಮ ಕೈಟ ಭವಿಷ್ಯತ್ತು ಮಲ್ತಂಬರೋಡಿದ ಮನಸ್ಸು ಯೋಗ ಭಾಗ್ಯ ಭಾಗ್ಯ ಮತ್ತು ಅನುಗ್ರಹ ಮತ್ತು ಪವಿತ್ರವಾದ ಸನ್ನಿಧಾನಗಳು ಸದ್ಭಕ್ತಿಯ ಮತ್ತು ಪ್ರಾರ್ಥನೆ ಮತ್ತು ಸೇವೆ ಮತ್ತು ಸಂದೇಹ ಮತ್ತು ನಮ್ಮ ಕಷ್ಟ ನಷ್ಟ ಮತ್ತು ಪರಿಹಾರದ ಆರೋಗ್ಯ ಭಾಗ್ಯ ಸುಖ ಶಾಂತಿ ಮಾಡಲು ಪ್ರಾಪ್ತಿಯ ಪ್ರಯೋಗಗಳು ಆಂಡ ಕಾಡು 23 ಕೋಟಿ ದೇವತೆಲ್ಲ 26 ಕೋಟಿ ರಾಕ್ಷಸರ ಸಮದ ಮಾತು ವಿಶ್ವನ ಮಾತ ಆರ ಭಾಷಣ ಮಾಡಿದರಿಗೆ ಅಮೃತದ ಮಾತು ದೇವತೆಗೆ ಕೊಟ್ಟಿದ್ದರಿಗೆ ನೋಡಿದ ಮಾತು ದೋಷಗಳ ಪರಿಹಾರ ಮತ್ತು ಅಮೃತದ ಪಾಲು ನಮ್ಮ ಪಾಲು ಅನುಗ್ರಹತ್ತು ಈ ಕ್ಷೇತ್ರವನ್ನು ಆಡಳಿತ ವರ್ಗನು ಭಗವದ್ಭಕ್ತಿಯನ್ನು ಉತ್ತಮ ಶ್ರೀರಕ್ಷಣೆ ಮಾತು ವಿಷಯ ಇಲ್ಲ ಎಡ್ಡೆಮಲ್ತನಪ್ಪ 16 ವರ್ಷ ಮಟ್ಟ ಆಪಂಚ ಸೇವೆಯನ್ನು ಓದಿ ಲೋಕಪೂರ್ಣ ನಡಪಾಗುವುದು ಈ ಕ್ಷೇತ್ರವನ್ನು ಭಗವದ್ಭಕ್ತಿಯನ್ನು ಗ್ರಾಮಸ್ಥರು ಭಗವದ್ಭಕ್ತಿ ಮಾತು ವಿಷಯ ಇಲ್ಲ ಎಡ್ಡೆಮಲ್ತನಪ್ಪ ದೃಢಕಲಾ ಶಾಪಗಳು ದೇವರು ದೃಢವಾದ ಸಾನ್ನಿಧ್ಯವನ್ನು ವಹಿಸಿಕೊಂಡು ಗ್ರಾಮವನ್ನು ಪ್ರತ್ಯೇಕ ದಕ್ಷಿಣ ಮಾತು ವಿಷಯ ಇಲ್ಲ ಎಡ್ಡೆಮಲ್ತನಪ್ಪ ಕೂಡ ಈ ದೃಢಕಲಾ ಶಾಪಿಸಿಗದ ಸತ್ಕರದ ಪುಣ್ಯದ ಬಳ್ಳು ಈ ಕ್ಷೇತ್ರಗೂ ಆಡಳಿತ ವರ್ಗಗೂ ಈ ಪುಣ್ಯ ಕಾರ್ಯದ ಭಾಗ್ಯತೆ ಮಾತು ಭಗವದ್ಭಕ್ತಿಗಳ ಈ ಅನುಗ್ರಹ ಮತ್ತು ರಕ್ಷಣೆ ಮಾತು ವಿಷಯ ಇಲ್ಲ ಎಡ್ಡೆಮಲ್ತರ ಪಾದಗಳು ಬಂದು ಭಗವಂತನ ಪ್ರಸನ್ನಗಳು ಮಾತು ಒಟ್ಟಿಗೆ ಪ್ರಾರ್ಥನೆ ಸ್ವಾಮಿ ದೇವರೇ ಆಹೇ ನಮಾಜಾವೃತಂದ್ರವ್ಯಾಪ್ತಾತ್ಮನವ ಆವೃತೇ ಸಮುದ್ರ ಸಕಲಂ ಪ್ರಶ್ನೆ ಶ್ರೀಮನ್ನಾರಾಯಣಯತಿ ಸಮರ್ಪಯಾಮಿ ಆಯುರಾರ ವಿಷ್ಣುನಮೃತಂ ದೇವಿಕಾಯೇ ನಮಾಜಾವೃತಂದ್ರವ್ಯಾಪ್ತಾತ್ಮನವ ಆವೃತೇ ಸಮುದ್ರ ಸಕಲಂ ಪ್ರಶ್ನೆ ಶ್ರೀಮನ್ನಾರಾಯಣ ಸಮರ್ಪಯಾಮಿ ಯಜಮಾನೇಶ ಪ್ರಾರ್ಥನಾಂ ಸಮರ್ಪಯಾಮಿ ದುರ್ಗಾ ಮಹಾಗಣಪತಿ ಪಾದಾಲಿಗೆ ಗೋವಿಂದ ಹರ ಗೋವಿಂದ ಪಾದಾಲಿಗೆ ಗೋವಿಂದ ಹರ ಗೋವಿಂದ ದುರ್ಗಾ ಪರಮೇಶ್ವರಿ ಪಾದಾಲಿಗೆ ಗೋವಿಂದ ಹರಿ ಗೋವಿಂದ ಹರಿವಣ ಪಾದ ಪ್ರಾರ್ಥನಾಂ ಸಮರ್ಪಯಾಮಿ
Thank you.